ಓ ಕಾವ್ಯ, ನೀನು ಮಾಡಿದ ಜೋಳದ ಪೊಂಗಲು ಚೆನ್ನಾಗಿತ್ತು. ಹೇಗೆ ಕಲ್ತೆ ಇದೆಲ್ಲ? ನಮ್ಮಮ್ಮ ಮಾಡ್ತಿದ್ರು ರೀ. ನನಗಂತೂ ತುಂಬಾ ಇಷ್ಟ ಜೋಳದ ಪೊಂಗಲ್ ಅಂದ್ರೆ. ತಗೊಳ್ಳಿ, ಎಲೆ ಅಡಿಕೆ ಹಾಕೊಳ್ಳಿ. ತಗೊಳ್ಳಿ ಅಪ್ಪ, ಏನ್ ನೋಡ್ತಿದ್ದೀರಾ? ಕಾವ್ಯ, ನಿನ್ ಕೈಯಾರೆ ನೀನೇ ತಿನ್ಸ್ಬಾರ್ದಾ? ಏನಪ್ಪ ನೀವು, ನೀವೇ ತಿನ್ನಿ ಅಂದ್ರೆ ಒಳ್ಳೆ ಕತೆ ನಿಮ್ದು. ಹಬ್ಬ, ನಮ್ ರಾಮು ಕಾವ್ಯ ಹಿಂಗೆ ಕೊನೆವರೆಗೂ ಅನ್ಯೋನ್ಯವಾಗಿರ್ಬೇಕು. ಇವರಿಬ್ರು ಸೇರಿ ಡುಯೆಟ್ ಆಡ್ತಿದ್ರೆ ಮಲ್ನಾಡಡಿಕೆ ಮೈಸೂರು ವೀಳೆದೆಲೆ ಬೆರೆತರೆ ಕೆಂಪು. ಪುರ ನಾನು ಪೊರಿ ನೀನು ಸೇರಿದರೆ ತಂಪು. ನಾಳೆಗೆ ಕೆಂಪಗಲು ಸುಣ್ಣವು ಬೇಕು, ನಾನು ಕೆಂಪಗಲು ನೀನಿರಬೇಕು. ನಾಳೆಗೆ ಕೆಂಪಗಲು ಸುಣ್ಣವು ಬೇಕು, ನಾನು ಕೆಂಪಗಲು ನೀನಿರಬೇಕು. ನಾಳೆಗೆ ಕೆಂಪಗಲು ಸುಣ್ಣವು ಬೇಕು, ನಾನು ಕೆಂಪಗಲು ನೀನಿರಬೇಕು. ನಿನ್ನ ಪ್ರೀತಿಯ ಹೊದಿಕೆಯು ಬೇಕು. ಮಲ್ನಾಡಡಿಕೆ ಮೈಸೂರು ವಿಳೆದೆಲೆ ಬೆರ್ತಾರೆ ಕೆಂಪು. ಪೊರ ನಾನು ಪೊರಿ ನೀನು ಸೇರಿದರೆ ತಂಪು. ತಾಂಬೂಲವಿಲ್ದ ತೊಟ್ಟಿಗೆ ಮುತ್ತಿನ ಮುದ್ರೆ ಒತ್ತಲು ಸುಮ್ಮನೆ ಯಾಕೆ ಕಾಡುತ್ತೀಯ? ಅಂಬಲಿ ಸವಿದ ನಾಲಿಗೆ ಮಜ್ಜಿಗೆ ಕುಡಿದ ಬಾಯಿಗೆ ಕರುಣೆ ಸ್ವಲ್ಪ ತೋರುತ್ತೀಯ. ಏ ಉಪ್ಪು ಖಾರ ತಿನ್ನೋ ಮನ್ಸ, ತಪ್ಪು ಮಾಡ್ದೆ ಹೋದ್ರೆ ಪಾಪ. ಇಂಥ ಪೋಲಿ ಹುಡುಗಿ ಕನಸ ಕೆಡಿಸಿಬಿಟ್ರೆ ಅದುವೇ ಶಾಪ. ಅಪ್ಪಿಕೊಂಡ್ರೆ ಇಲ್ಲ ಕೋಪ. ಅಜ್ಜಿ ಅಜ್ಜಿ, ಏನ್ ಯೋಚನೆ ಮಾಡ್ತಾ ನಿಂತಿದ್ದೀರಾ? ಅವಾಗ್ಲಿಂದ ಮಾತಾಡ್ತಾ ಇದೀನಪ್ಪ. ಸುಮ್ನೆ ಹಾಗೆ ನಿಂತಿದ್ದೀರಲ್ಲ ಅಜ್ಜಿ. ಓ ಕನ್ಸ? ಕನ್ಸು? ಏನ್ ಕನ್ಸಜ್ಜಿ? ಅಯ್ಯೋ ಅದೇನಿಲ್ಲ ಬಿಡವ. ಇರ್ಲಿ, ಅದೇನಂತ ಹೇಳಿ ಅಜ್ಜಿ. ಏನ್ ನಿಂತ್ಕೊಂಡೆ ಕನ್ಸ್ ಕಾಣ್ತಿದ್ರಲ್ಲ, ಏನಂತದ್ದು? ಅದು ಕಾವ್ಯ, ಅದೇನಿಲ್ಲ ಕಣವ. ನೀನು ನಮ್ಮ ರಾಮು ಇಬ್ರು ಕುತ್ಕೊಂಡು ಆ ವಿಳೆದೆಲೆ ಅಡಿಕೆನ ಇಟ್ಕೊಂಡು ಮಾತಾಡ್ತಿದ್ರಲ್ಲ, ಹಂಗೆ ನಿಮ್ಮಿಬ್ರದ್ದು ಒಂದು ಡುಯೆಟ್ ಸಾಂಗ್ ನೋಡ್ಕೊ ಬಂದ್ಬಿಟ್ಟೆ. ಡುಯೆಟ್ ಸಾಂಗ? ಏನಜ್ಜಿ ಹೇಳ್ತಿದ್ದೀರಾ? ಹೂ ಕಣವ, ನಿಜನೇ ಹೇಳ್ತಿದ್ದೀನಿ. ನಾನು ಇವಾಗ ಕಾಣಲ್ಲ ಕನ್ಸು. ಆ ಕನ್ಸ್ನಾಗೆ ನೀನು ನಮ್ಮ ರಾಮು ಇಬ್ರುನು ಈ ವಿಳೆದೆಲೆ ಐತಲ್ಲ, ವಿಳೆದೆಲೆ ಬುಟ್ಟಿನ ನಿನ್ ತಲೆ ಮೇಲೆ ಹೊತ್ಕೊಂಡು ಮಲ್ನಾಡಡಿಕೆ ಮೈಸೂರು ವಿಳೆದೆಲೆ ಬೆರೆತರೆ ಕೆಂಪು. ಪೊರ ನೀನು ಪೊರಿ ನಾನು ಕೂಡಿದರೆ ತಂಪು ಅಂತ ಹಾಡು ಹೇಳ್ತಿದ್ದೆ ಕಣವ. ಅಯ್ಯೋ ದೇವ್ರೆ, ಅಜ್ಜಿ ಏನ್ ಹೇಳ್ತಿದ್ದೀರಾ? ನಾನು ಕಾವ್ಯ ಇಬ್ರು ಡುಯೆಟ್ ಹೇಳ್ತಿದ್ವಾ? ಅದು ಮಲ್ನಾಡಡಿಕೆ. ಹ್ಞೂ ಕಣಪ್ಪ ರಾಮು, ತಪ್ಪೇನು? ನನ್ ಕನಸ್ನಾಗ ಆಡ್ತಿದ್ರಿ, ನಿಜವಾಗ್ಲೂ ಆಡಿದಿದ್ರೆ ಇನ್ನು ಖುಷಿ ಪಡ್ತಿದ್ನಪ್ಪ. ಅಜ್ಜಿ, ನೀವು ಹೇಳೋದು ಜೋಕ್ ಆಗಿದೆ ನಮ್ಗೆ. ಒಳ್ಳೆ ಕನ್ಸೆ ಕಂಡಿದ್ದೀರಾ ಬಿಡಿ. ಹೋಗ್ಲಿ, ಬನ್ನಿ ಬನ್ನಿ ಕುತ್ಕೊಳ್ಳಿ, ಬನ್ನಿ. ಎಲ್ಲಡಿಕೆ ಹಾಕೋತೀರಾ? ಬೇಡ ಬಿಡವ, ಈಗ ತಾನೇ ಹಾಕ ಬಂದೆ. ಏನ್ ಮಾಡ್ತಿದ್ದೀರಾ ಮನೇಲಿ ನೋಡೋಣ ಅಂತ ಬಂದೆ. ಯಾಕೋ ಮಳೆ ಬರಂಗ್ ಮಾಡಾಗಿತ್ತು, ಬಟ್ಟೆಗಳೆಲ್ಲ ಆಚೆ ಹಂಗೆ ಬಿಟ್ಟಿದ್ಯಾ, ಹೋಗಿ ಎತ್ಕೋಬಾರ್ದಾ? ಹೌದಾ ಅಜ್ಜಿ, ಮಳೆ ಬರಂಗಾಗಿದ್ಯಾ? ಇರಿ, ಹಾಗಿದ್ರೆ ಹೋಗಿ ಎತ್ಕೋತೀನಿ. ಮಳೆ ಬಂದ್ರು ಬರ್ಬೋದು. ಕಾವೇರಿ ಏನಾದ್ರು ಫೋನ್ಗಿನ್ ಮಾಡಿದ್ಲೇನವ? ಆಲೆ ಮಗ ಹೋಗಿ 2 ದಿನ ಆಯ್ತು. ಇಲ್ಲ ಅಜ್ಜಿ, ಫೋನ್ ಏನ್ ಮಾಡಿಲ್ಲಪ್ಪ. ಅವಳು ನಿನ್ನೆ ತಾನೇ ಹೋಗಿದ್ದಾಳೆ. ಅಲ್ಲೂ ಅವ್ರ ಅತ್ತೆ ಎಲ್ಲ ಇರ್ತಾರೇನೋ, ಅದಕ್ಕೆ ಅನ್ಸುತ್ತೆ ಅಜ್ಜಿ. ಫೋನ್ ಏನ್ ಮಾಡಿಲ್ಲಪ್ಪ. ನಾವು ಏನ್ ಮಾಡೋದಕ್ಕೆ ಹೋಗಿಲ್ಲ. ಅವಳು ಯಾವಾಗ ಫ್ರೀ ಆಗ್ತಾಳೋ ಅವಾಗ್ಲೇ ಮಾಡ್ಲಿ ಅಂತ ಸುಮ್ಮನಿದ್ದೀವಿ. ಹೌದಾ, ಇರ್ಲಿ ಬಿಡವ. ಮತ್ತೆ ಯಾವಾಗ ಹೋಗ್ತೀರಾ ನೋಡ್ಕೊಂಬರಕ್ಕೆ? ಅದೇ ಅಜ್ಜಿ, ಮುಂದಿನ ವಾರ ಭಾನುವಾರ ಹೋಗ್ಬಿಟ್ಟು ಬರೋಣ ಅಂತ ಇದ್ದೀವಿ. ಹ್ಞೂ ಹೋಗ್ಬಿಟ್ಟು ಬರ್ರಿ. ಮತ್ತೆ ಇದು ರವೆ ಉಂಡೆ ಮಾಡಿಟ್ಟಿರ್ತೀನಿ. ನಮ್ಮ ಕಾವೇರಿಗೆ ರವೆ ಉಂಡೆ ಅಂದ್ರೆ ಭಾಳ ಇಷ್ಟ ಅಲ್ವೇನಾ ರಾಮು? ಹೂನಜ್ಜಿ, ಕಾವೇರಿಗೆ ರವೆ ಉಂಡೆ ಅಂದ್ರೆ ತುಂಬಾ ಇಷ್ಟ. ಹ್ಞೂ, ಅದಕ್ಕೇನೆ ಮಾಡ್ತೀನಿ. ಹೋಗ್ಬೇಕಾದ್ರೆ ಹಂಗೆ ಹೋಗ್ಬಿಟ್ಟಿರಾ, ತಗೊಂಡೋಗ್ರಿ, ಕೊಡ್ತೀನಿ. ಸರಿ ಅಜ್ಜಿ, ಆಯ್ತು ಹೇಳಿ. ಹೋಗಕ್ಕಿನ್ನ ಮುಂಚೆಗೆ ನಿಮ್ಮ ಮನೆ ಹತ್ರ ಬಂದ್ಬಿಟ್ಟೆ ಹೋಗ್ತೀವಿ. ಹ್ಞೂ, ಹಂಗೆ ಮಾಡವ. ಸರಿ ಕಣವ, ನಾನು ನೋಡ್ತೀನಿ. ಮಳೆ ಬರಂಗಾಗೈತೆ, ನಾನು ಬಟ್ಟೆ ಎಲ್ಲ ಹಾಕಿದ್ದೆ, ಎತ್ಕೋಬೇಕು. ನೀನು ಒಳಗೆ ಎತ್ಕೊಂಬಿಡು. ಸರಿ ಅಜ್ಜಿ, ಇರಿ, ಟೀ ಕುಡ್ಕೊಂಡು ಹೋಗುವಂತೆ. ಇಲ್ಲ ಕಣವ, ನಾನು ಬರ್ತೀನಿ ಬಿಡು ಆಮೇಲೆ. ಹಬ್ಬ, ಏನ್ ಕಾವ್ಯ, ಇವರು ನಮ್ಮಿಬ್ರು ಬಗ್ಗೆ ಒಂದ್ ಹಾಡ್ನೆ ನೋಡ್ಕೊ ಬಂದ್ಬಿಟ್ರಲ್ಲ. ಹೌದು ರೀ. ನೀನ್ ಇನ್ನೂ ಮಾತಾಡ್ಸ ಇದ್ದಿದ್ರೆ ಇನ್ನೂ ಏನೇನ್ ಕನ್ಸ್ ಕಾಣ್ತಿದ್ರು. ಹೌದೌದು, ನಮಗೇನು ಗೊತ್ತು ಅವ್ರು ಕನ್ಸು ಕಾಣ್ತಿದ್ದಾರೆ ಅಂತ. ಹೋಗ್ಲಿ ಬಿಡಿ. ಇರಿ, ನಾನು ಹೋಗಿ ಬಟ್ಟೆ ಎತ್ಕೊಂಡ್ ಬರ್ತೀನಿ. ಮಳೆ ಬೇರೆ ಬರಂಗಾಗಿದೆಯಂತೆ. ಆಯ್ತು, ಹೋಗು, ಎತ್ಕೊಂಬೋಗು. ಇವಳೆ ಕಿಲ್ ಮಲಗಿದಾಳೆ. ಭಾಗ್ಯ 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 ಭಾಗ್ಯ, ಇಲ್ಯಾಕೆ ಮಲಗಿದ್ಯಾ? ಎದಳು ಭಾಗ್ಯ.
ಬಡ್ಕೋ ಬಡ್ಕೋ, ಎಷ್ಟು ಬಡ್ಕೋತೀಯೋ ಬಡ್ಕೋ. ನೀನು ಎಷ್ಟು ಕೂಗಿದ್ರು ನಾನು ಇಲ್ಲಿಂದ ಅಳ್ಳಾಡೋದೇ ಇಲ್ಲ. ಅದು ನನ್ನ ಮಾವ ಬಂದು ನಾನು ಎದೋಳ್ಸೋವರೆಗೂ ನೀವಿಬ್ರನ್ನ ಚೆನ್ನಾಗಿರೋದಕ್ಕೆ ಬಿಟ್ಬಿಡ್ತೀನ ನಾನು. ಅದು ಹೇಗೆ ನೀವಿಬ್ರು ಇವತ್ತಿಲ್ಲಿ ಮಲ್ಕೋತಿರೋ ನಾನು ನೋಡೇ ಬಿಡ್ತೀನಿ. ಭಾಗ್ಯ, ಭಾಗ್ಯ ಎದ್ದೇಳು. ಅಯ್ಯೋ ಏನು ಇವಳು, ಎಷ್ಟು ಎದೋಳ್ಸಿದ್ರು ಎದೋಳ್ತಾನೆ ಇಲ್ವಲ್ಲ. ಕೆಲಸ ಎಲ್ಲ ಮುಗೀತು, ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಬಂದೆ. ಇವಳು ನೋಡಿದ್ರೆ ಇಲ್ಲಿ ಮಲ್ಕೊಂಡಿದ್ದಾಳೆ. ಸೇ ಎಲ್ಲಪ್ಪ ಮಲ್ಕೊಳ್ಳಿ ನಾನು. ಇವರಿನ್ನು ಎಷ್ಟೊತ್ತಾಗುತ್ತೋ ಬರೋದು. ಮತ್ತೆ ಹೋಗಿ ಅಡುಗೆ ಮನೇಲಿ ಸುಮ್ಮನೆ ಏನಾದರೂ ಮಾಡ್ತೀನಿ. ಹೈ ಓದ್ಲಾ ಇವಳು? ಹೋಗ್ಲಿ ಹೋಗ್ಲಿ, ಇಲ್ಲೇ ಎಲ್ಲಿ ಗೂಟ ಹೊಡ್ಕೊಂಡು ನಿಂತ್ಕೊಂಡ್ಬಿಡ್ತಾಳೋ ಅನ್ಕೊಂಡಿದ್ದೆ. ಸದ್ಯ ಹೋದ್ಲಲ್ಲ. ಇನ್ನ ನಮ್ಮ ಮಾವ ಬರೋವರೆಗೂ ಹೀಗೆ ಮಲ್ಕೊಂಡಿರ್ತೀನಿ. ನಮ್ಮ ಮಾವನೇ ಬಂದು ಎದೋಳಿಸ್ಬೇಕು ನನ್ನ.